ಯಾಕ್ಲಾ ಯಾಕ್ಲಾ ಏಳು ದಿವಸ ಬಿಡ್ತೀಯಾ? ಬಸ್ ಸ್ಟಾಪಿಂದ ನಡ್ಕೊಂಬಂದೆ, ಅದಕ್ಕೆ ಸುಸ್ತಾಗ್ತಾ ಇದೆ. ಬಸ್ ಸ್ಟಾಪಿಂದ ಇಲ್ಲಿಗೆ ಬರೋಕೆ ಸುಸ್ತು. ನಮ್ಮ ಕಾಲದಲ್ಲಿ 30 ಮೈಲ್ ನಡಿಬೇಕಾಗಿತ್ತು. ಎಷ್ಟು ಹೇಳು? 30 ಮೈಲು. 30 ಮೈಲಿ? ಕಾಲ್ನಾಗೆ ಮೆಟ್ಟಿರ್ಲಿಲ್ಲ. ನಿಮ್ಮ ಕಾಲದಲ್ಲಿ ಏನಿರೋದು? ಗ್ಲೋಬಲ್ ವಾರ್ಮಿಂಗು. ನಮ್ಮ ಕಾಲದಲ್ಲಿ ಗ್ಲೋಬಲ್ ವಾರ್ಮಿಂಗ್ ಇತ್ತು, ಕೂದಲು ಸುಟ್ಟೋಗೋದು. ಕೂದಲು ಸುಟ್ಟೋಗ್ತಿತ್ತ? ಈ ಮೆಟಫರ್ ಯೂಸ್ ಮಾಡ್ತಾ ಇದೀರಾ? ಅಂದ್ರೆ ರೂಪಕ? ರೂಪಕ? ರೂಪಕನೂ ಇಲ್ಲ, ನಿನ್ನ ಮಕನೂ ಇಲ್ಲ. ನಿಜವಾಗ್ಲೂ ಸುಟ್ಟೋಗೋದು ಕೂದಲು. ಆ 30 ಮೈಲಲ್ಲಿ 20 ಕಿಲೋಮೀಟರ್ ದಾಟದ ಮೇಲೆ ಒಂದ್ 5 ಕಿಲೋಮೀಟರ್ ಫಾರೆಸ್ಟ್ ಏರಿಯಾ. ಅಲ್ಲಿ ದಿನ ಕಳ್ರು ಅವ್ರ ಜೊತೆ ಗುದ್ದಾಡಿ ಸೆಣ್ಸಾಡಿ ಹೋಗ್ಬೇಕಾಗಿತ್ತು. ಕಳ್ರ ದಿನ ಬರ್ತಾ ಇದ್ರ? ಆಮೇಲೆ ನೋಡಿದ್ರೆ ಒಂದ್ ದೊಡ್ಡ ನದಿ, ಆ ನದಿನ ದಾಟ್ಬೇಕು. ಆ ನದಿಲಿ 1,500 ಮೊಸಳೆ. ಮೊಸಳೆನ? ತುಮಕೂರಲ್ಲ? ಆ ಮೊಸಳೆ ಎಲ್ಲ ದಾಟದ ಮೇಲೆ ಗುಡ್ಡದ ಮೇಲೆ ಸ್ಕೂಲು. ಸ್ಕೂಲಲ್ಲಿ ಸ್ಕೂಲೇ ಇರ್ಲಿಲ್ಲ. 2 ಅವರ್ ಗಾರೆ ಕೆಲಸ ಮಾಡಿ ಆಮೇಲೆ ಟೀಚರ್ ಇರ್ಲಿಲ್ಲ. ನಾನೇ ಓದ್ಕೊಂಡು ಮಕ್ಳು ಪಾಠ ಮಾಡ್ತಿದ್ದೆ. ನೀನೇನ ಕಷ್ಟ ಪಟ್ಟಿದ್ಯಾ? ನೀವೇ ಸ್ಕೂಲ್ ಕಟ್ಟಿದ್ರ? ಅಲ್ಲ ಅಲ್ಲ, ಯಾಕೆ ಇಷ್ಟೊಂದು ಎಕ್ಸಾಜರೇಟ್ ಮಾಡ್ಕೊಂಡು ಹೇಳ್ತೀರ ಪ್ರತಿಯೊಂದು ನಮ್ಮ ಕಾಲದಲ್ಲಿ ಅಂತ? ನನ್ನೇ ಪ್ರಶ್ನೆ ಮಾಡ್ತೀಯ. ನಮ್ಮ ಕಾಲದಲ್ಲಿ ಸುಳ್ಳೇ ಇರ್ಲಿಲ್ಲ. ಇವೆಲ್ಲ ನಿಜ. ಈ ಕಾಲ ಮುಂದೆ ಮಕ್ಳು ಇದೀರಲ್ಲ ನೀವೆಲ್ಲ, ದೇಶನ ಉದ್ಧಾರ ಮಾಡ್ತೀರಾ, ಹಾಳ್ ಮಾಡ್ತೀರಾ. ಕೈಯಲ್ಲಿ ಯಾವಾಗ್ಲೂ ಮೊಬೈಲ್ ಇಟ್ಕೊಂಡು ಈ ಬಿಸಿಲು ಎಲ್ಲ ಜಾಸ್ತಿ ಆಗಿರೋದೆ ನಿಮ್ಮಿಂದ. ಈ ಮಳೆ ಬರ್ತಾ ಇಲ್ವಲ್ಲ, ಎಲ್ಲ ನಿಮ್ಮಿಂದ. ಕಷ್ಟ ಪಡ್ರು, ಕಷ್ಟ ಪಡ್ರು. ಫಸ್ಟ್ ಆಫ್ ಆಲ್ ನೀನ್ ವೈ ಸ್ಟೋರಿ ಇಟ್ಟಿರೋದೇ?